ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲ ಕಸಬದ ಸರ್ಕಾರಿ ಜಾಗವನ್ನು ಕಬಳಿಸಿದ ವಕ್ಫ್ಬೋರ್ಡ್ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಬಿಜೆಪಿ ಗರಂ ಆಗಿದೆ. ವಿಟ್ಲ ಜುಮಾ ಮಸೀದಿ ಅಧ್ಯಕ್ಷರ ಹೆಸರಿಗೆ 5.48 ಎಕರೆ ಸರ್ಕಾರಿ ಜಮೀನು ನೋಂದಣಿ ಆಗಿರುವುದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಬಗ್ಗೆ ಹೇಳಿಕೆ ನೀಡಿರುವ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಆರ್ ಸಿ ನಾರಾಯಣ್ ಅವರು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಇದೊಂದು ಅತ್ಯಂತ ಆಘಾತಕಾರಿ ಬೆಳವಣಿಗೆಯಾಗಿದೆ. ಉತ್ತರ ಕರ್ನಾಟಕಕ್ಕೆ ಸೀಮಿತವಾಗಿದ್ದ ವಕ್ಫ್ ವಿವಾದ ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಗೂ ವಿಸ್ತರಿಸಿದೆ. 2018 ವಕ್ಫ್ ಬೋರ್ಡ್ ಸರ್ಕಾರಿ ಭೂಮಿಯನ್ನು ತನ್ನ ಹೆಸರಿಗೆ ಮಾಡಿಕೊಂಡಿದೆ. ಜಿಲ್ಲೆಯಲ್ಲಿ ಇನ್ನೂ ಯಾವ ಯಾವ ಜಾಗವನ್ನು ತಮ್ಮ ವಶಕ್ಕೆ ಪಡೆದಿದೆ ಎನ್ನುವುದನ್ನು ತಿಳಿಯುತ್ತಿಲ್ಲ. ಆದ್ದರಿಂದ ರೈತರು ಕೂಡಲೇ ತಮ್ಮ ತಮ್ಮ ಪಹಣಿ ಪತ್ರಗಳನ್ನು ಪರಿಶೀಲಿಸುವುದು ಉತ್ತಮ ಎಂದು ಮನವಿ ಮಾಡಿದ್ದಾರೆ. ಜೊತೆಗೆ ಜಿಲ್ಲಾಡಳಿತ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಸುದ್ದಿಯಾಗಿರುವ ಎಲ್ಲ ಜನರ ನೆಮ್ಮದಿಯನ್ನು ಹಾಳು ಮಾಡಿರತಕ್ಕಂಥ ವಕ್ಫ್ ವಿವಾದ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವಿಟ್ಲ ಕಸಬದ ವಿಟ್ಲಕ್ಕೆ ಬಂದು ನಿಂತಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಯಾವ ವಿಟ್ಲ ಕಸಬದಲ್ಲಿ ಸರ್ವೆ ನಂಬರ್ 436/11 ಯಾವ ವಕ್ಫ್ ಕಾಯ್ದೆ ಮುಖಾಂತರ ಅದೇ ದೇಶದ ಅನ್ವಯ ಕಾಲಂ ನಂಬರ್ 11 ಜುಮಾ ಮಸೀದಿ ಅಧ್ಯಕ್ಷರು ವಿಟ್ಲ ಅನ್ನುವಂಥ ಹೆಸರು ಬಳಕೆಯಾಗಿದೆ. ಯಾವ ಕಾಯ್ದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಭಾರಿ ವಿವಾದ ಆಗಿ ಜನರ ನಿದ್ದೆಗೆಡಿಸಿದೆ ಮತ್ತು ರೈತರ ನೆಮ್ಮದಿಯನ್ನು ಹಾಳು ಮಾಡಿರುವಂಥದ್ದು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕೂಡ ಕಾಲಿರಿಸಿದೆ. ಆ ಮುಖಾಂತರ ಒಂದಷ್ಟು ವಿವಾದಗಳು ಆಗುವಂಥ ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಸರ್ಕಾರ ಈಗಾಗಲೇ ಏನೇನು ನೋಟಿಸ್ ಕೊಟ್ಟಿದೆ ಅದರ ಬಗ್ಗೆ ನಾವು ನೋಟಿಸ್ ಹಿಂಪಡೆಯುತ್ತೆ ಅನ್ನುವಂಥ ಮಾತನ್ನು ಹೇಳಿದೆ. ಆದರೆ ಸರ್ಕಾರ ಗಜೆಟ್ ನೋಟಿಫಿಕೇಶನ್ ಹೊರಡಿಸಬೇಕು ಅನ್ನೋದು ಒತ್ತಾಯವನ್ನು ನಾವೆಲ್ಲರೂ ಮಾಡಿದ್ದೇವೆ ಮತ್ತು ಬಿಜೆಪಿ ಮಾಡಿದೆ. ಆದ್ದರಿಂದ ಇವತ್ತು ಆಗಿರುವಂಥ ಈ ಪ್ರಮಾದ ಏನು, 5 ಎಕರೆ 48 ಸೆಂಟ್ಸ್ ಅವರ ಹೆಸರಲ್ಲಿ 11 ಅವರಿಗೆ ಆದೇಶ ಆಗಿರುವಂಥದ್ದು ಮತ್ತು ಅದಕ್ಕೆ ಕಾದಿರಿಸುವಂಥ ವ್ಯವಸ್ಥೆಗಳಾಗಿದ್ದರೆ ಅದನ್ನು ಪ್ರಶ್ನೆ ಮಾಡುವಂಥ ವ್ಯವಸ್ಥೆಗಳಾಗಬೇಕು. ಯಾಕಂತ ಹೇಳಿದರೆ ಸರ್ಕಾರಿ ಭೂಮಿ ಕಬಳಿಕೆ ಆಗುವಂಥ ವ್ಯವಸ್ಥೆಯನ್ನು ವಕ್ಫ್ ಮುಖಾಂತರ ಮಾಡುವಂಥ ಕೆಲಸವನ್ನು ಇಲ್ಲಿಯ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿರೋದು. ಆದ್ದರಿಂದ ತಕ್ಷಣ ಜಿಲ್ಲಾಡಳಿತ ಮತ್ತು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು ಮತ್ತು ಇಲ್ಲಿನ ರೈತರು ಮತ್ತು ಸಾರ್ವಜನಿಕರು ತಕ್ಷಣದಿಂದ ತಮ್ಮ ಆರ್ ಟಿ ಸಿಯನ್ನು ನೋಡಿಕೊಳ್ಬೇಕು. ಇಲ್ಲಂತ ಹೇಳಿದರೆ ಯಾರ ಆರ್ ಟಿ ಸಿಯಲ್ಲಿ ಯಾವ ವಕ್ಫ್ ಕಾಯ್ದೆ ಮುಖಾಂತರ ಯಾರಿಗೆ ಆಗಿರುವುದು ಅನ್ನೋದು ಯಾರಿಗೂ ಗಮನಕ್ಕೆ ಬಂದಿರುವುದಿಲ್ಲ. ಈ ಆರ್ ಟಿ ಸಿಯಲ್ಲಿ ಕೂಡ ಮೂಲ ಹಕ್ಕುದಾರರ ಹೆಸರು ಸರ್ಕಾರ ಅಂತ ಇದೆ. ಆದರೆ ನಂಬರ್ 11 ಯಾವುದು ಕಾಲಂ ನಂಬರ್ 11 ಅವರ ವಕ್ಫ್ ಕಾಯ್ದೆ ಮುಖಾಂತರ ಆದೇಶ ಆಗಿದೆ ಅಂತ ಹೇಳುವುದನ್ನು ಉಲ್ಲೇಖ ಮಾಡಿದರೆ ಅದರಿಂದ ಎಲ್ಲ ಸಾರ್ವಜನಿಕರು ಇವತ್ತಿಂದ ಎಚ್ಚೆತ್ತುಕೊಳ್ಳದಿದ್ದರೆ ನಾಡಿದು ದೊಡ್ಡ ಗಂಡಾಂತರ ಆಗುತ್ತೆ. ತಕ್ಷಣ ಸಾರ್ವಜನಿಕರು ಗಂಡಾಂತರದಿಂದ ತಪ್ಪಿಸಿಕೊಳ್ಬೇಕಾದ್ರೆ ನಮ್ಮ ನಮ್ಮ ಆರ್ ಟಿ ಸಿಯನ್ನು ನೋಡಿಕೊಳ್ಬೇಕು ಮತ್ತು ಏನಾದರೂ ವ್ಯತ್ಯಾಸಗಳಾಗಿದ್ದರೆ ನಮ್ಮ ವ್ಯವಸ್ಥೆಯಲ್ಲಿ ಜೋಡಿಸಿಕೊಳ್ಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾ ಮತ್ತು ಸರ್ಕಾರದ ಈ ನಡೆಯನ್ನು ಜನರು ಅತ್ಯಂತ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ ಮತ್ತು ಜನರ ಭಾವನೆಗೆ ವಿರುದ್ಧವಾಗಿ ನಡೆಯುವಂಥ ಸರ್ಕಾರ ಎಲ್ಲರ ಒಂದು ಕೋಪಕ್ಕೆ ಗುರಿಯಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಆರ್ ಸಿ ನಾರಾಯಣ್, ರಾಜ್ಯ ಒಬಿಸಿ ಕಾರ್ಯದರ್ಶಿ,